ಈ ಜಗತ್ತಿನಲ್ಲಿ ದುಃಖವನ್ನು ಅನುಭವಿಸದ ಹೃದಯಗಳೇ ಇಲ್ಲ. ದುಃಖವನ್ನು ಅನುಭವಿಸದೇ ಇದ್ದರೆ ಅದು ಹೃದಯವೇ ಅಲ್ಲ. ದುಃಖ ಎಲ್ಲರಿಗೂ ಆಗಿದೆ. ಮನುಷ್ಯನಿಗೆ ದುಃಖ ಯಾಕೆ ಬರುತ್ತದೆ ಎನ್ನುವುದರ ಬಗ್ಗೆ ಆದಿ ಮಾನವನಿಂದ ಹಿಡಿದು ಆಧುನಿಕ ಮಾನವನವರೆಗೆ ಎಲ್ಲರೂ ಚಿಂತನೆ ಮಾಡಿದ್ದಾರೆ. ಈ ಜಗತ್ತಿನಲ್ಲಿ ಯಾಕೆ ದುಃಖ ಇದೆ? ಪತಂಜಲಿ ಮಹರ್ಷಿಗಳು ಹಿಮಾಲಯದ ತಪ್ಪಲಲ್ಲಿ ತಪಸ್ಸು ಮಾಡಿದ್ದು ಕೂಡ ಇದಕ್ಕೆ ಉತ್ತರ ಕಂಡುಕೊಳ್ಳುವುದಕ್ಕೆ. ಶಂಕರಾಚಾರ್ಯರು ಕೂಡ ಹಡೆದ ತಾಯಿಯನ್ನು ಬಿಟ್ಟು ಇಡೀ ಭರತಖಂಡವನ್ನು ಪಾದಯಾತ್ರೆ ಮೂಲಕ ತಿರುಗಾಡಿದ್ದು ಇದಕ್ಕೆ ಉತ್ತರ ಕಂಡುಕೊಳ್ಳುವುದಕ್ಕೆ. 12ನೇ ಶತಮಾನದಲ್ಲಿ ಶರಣರು ಒಂದೆಡೆ ಕೂಡಿದ್ದು ಕೂಡ ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವುದಕ್ಕಾಗಿಯೇ ಆಗಿತ್ತು. ದುಃಖ ಯಾಕೆ ಎಂಬ 4 ಅಕ್ಷರಕ್ಕೆ ಅರ್ಥ ಹುಡುಕುವುದಕ್ಕಾಗಿ ಬುದ್ಧ ಸಾಮ್ರಾಜ್ಯವನ್ನೇ ತೊರೆದ. ದುಃಖದ ಜೊತೆ ಯಾರು ಬರುತ್ತಾರೆ? ನೀವು ಎಷ್ಟೇ ಆಸ್ತಿ ಮಾಡಿದ್ದರೂ ನಿಮ್ಮ ಮಕ್ಕಳು ಆಸ್ತಿಯಲ್ಲಿ ಪಾಲು ಕೇಳುತ್ತಾರೆಯೇ ವಿನಾ ನಿಮ್ಮ ಪಾಪದಲ್ಲಿ ಪಾಲು ಕೇಳುವುದಿಲ್ಲ. ನೀವು ಸಂತೋಷವಾಗಿದ್ದಾಗ ಇಡೀ ಜಗತ್ತು ನಿಮ್ಮ ಜೊತೆ ನಗತೈತಿ. ಅಳುವಾಗ ನೀವೊಬ್ಬರೇ ಅಳಬೇಕಾಗತೈತಿ. ಸಂತೋಷಕ್ಕೆ ಸ್ನೇಹಿತರು ಬಹಳ ಇದ್ದಾರೆ. ದುಃಖಕ್ಕೆ ಯಾರೂ ಸ್ನೇಹಿತರಿಲ್ಲ. ಸುಖದಲ್ಲಿ ಎಲ್ಲರೂ ಇದ್ದರು, ಕಷ್ಟದಲ್ಲಿ ಯಾರೂ ಇಲ್ಲ ಅಂತ ನಾವು ಹೇಳ್ತಾ ಇರ್ತೀವಿ. ಅದಕ್ಕೆ ನಿಮ್ಮ ದೇಹವನ್ನೇ ನೋಡಿ. ಸಂತೋಷವಾಗಿ ಚಪ್ಪಾಳೆ ಹೊಡೆಯುವಾಗ ನಿಮ್ಮ ಕೈಯಲ್ಲಿರುವ ಎಲ್ಲ ಬೆರಳುಗಳು ಒಂದಕ್ಕೊಂದು ಸೇರುತ್ತವೆ. ಕಷ್ಟ ಬಂದು ಕಣ್ಣೀರು ಬಂದರೆ ಒಂದೇ ಬೆರಳು ಮಾತ್ರ ನೀರನ್ನು ಒರೆಸುತ್ತದೆ. ನಮ್ಮ ಕಣ್ಣೀರು ಒರೆಸಲು ನಮ್ಮ ಕೈಯಾಗಿನ 10 ಬೆರಳುಗಳು ಬಂದಿಲ್ಲ ಅಂದ ಮೇಲೆ ನಮ್ಮ ದುಃಖಕ್ಕೆ ಜಗದ ಜನ ಯಾಕೆ ಬರ್ತಾರೆ? ದುಃಖ ಎನ್ನುವ ಶಬ್ದವೇ ವಿಶಿಷ್ಟ. ದು ಮತ್ತು ಕಾಕ್ಷರಗಳ ನಡುವೆ 2 ಕಣ್ಣೀರಿನ ಹನಿ ಇಟ್ಟಿದ್ದಾರೆ ಭಾಷಾಶಾಸ್ತ್ರಜ್ಞರು. ದುಃಖ ಯಾಕೆ ಎನ್ನುವುದಕ್ಕೆ ಬುದ್ಧನಿಗೆ ಉತ್ತರ ಸಿಕ್ಕಿತ್ತು. ಬುದ್ಧ ಹೇಳುತ್ತಾನೆ, ಇಚ್ಛೆಯೇ ದುಃಖಕ್ಕೆ ಮೂಲ ಅಂತ. ಅಳು ಯಾಕೆ ಎಂದರೆ ಅತ್ತರೆ ಬಯಸಿದ್ದು ಸಿಗುತ್ತದೆ ಎಂದು ಸಣ್ಣವರಿದ್ದಾಗಿನಿಂದ ಕಲಿತಿದ್ದೇವೆ ನಾವು. ಸಣ್ಣವರಿದ್ದಾಗ ಅಳತಿದ್ವಿ. ನಾವು ಬಯಸಿದ್ದನ್ನು ತಂದೆ ತಾಯಿ ಕೊಡಿಸುತ್ತಿದ್ದರು. ದೊಡ್ಡವರಾದ ಮೇಲೂ ಅಳುತ್ತಿದ್ದೀವಿ. ಆದರೆ ಬಯಸಿದ್ದು ಸಿಗುತ್ತಿಲ್ಲ. ಸಣ್ಣವರಿದ್ದಾಗ ನಾವು ಸಣ್ಣವರಿದ್ವಿ. ನಮ್ಮ ಬಯಕೆ ಕೂಡ ಸಣ್ಣದಿತ್ತು. ಅದಕ್ಕೆ ಅದು ಪೂರೈಕೆಯಾಗುತ್ತಿತ್ತು. ಆಗ ನಮ್ಮ ಬಯಕೆಗೆ ಜಗತ್ತು ದೊಡ್ಡದಿತ್ತು. ದೊಡ್ಡವರಾದ ಮೇಲೆ ನಮ್ಮ ಬಯಕೆ ಕೂಡ ದೊಡ್ಡದಿರತೈತಿ. ಅದಕ್ಕೆ ಅದು ಪೂರೈಕೆಯಾಗುತ್ತಿಲ್ಲ. ನಮ್ಮ ಇಚ್ಛೆಗೆ ಜಗತ್ತು ಸಣ್ಣದಾಗಿದೆ. ನಾನು ಅಂದುಕೊಂಡಂಗೆ ಎಲ್ಲವೂ ನಡೀಬೇಕು ಎಂದು ಬಯಸುತ್ತೀವಿ. ಆದರೆ ಜಗತ್ತು ಹಾಗೆ ಇಲ್ಲ. ಅದನ್ನು ಮನುಷ್ಯ ತಿಳ್ಕೋಬೇಕು. ಜಗತ್ತಿನ ಇಚ್ಛೆಯಂತೆ ನಾವು ಹೊಂದಿಕೊಂಡು ಬದುಕಬೇಕು. ಬಯಸಿದ್ದೆಲ್ಲ ಸಿಗೋದಿಲ್ಲ ಅನ್ನುವ ಅರಿವು ಮನುಷ್ಯನಿಗೆ ಇರಬೇಕು.